ನಮಸ್ಕಾರ, ನಾನು ಪ್ರೇಮ್ ಕುಮಾರ್ ಮಾತಾಡೋದು. ಸ್ನೇಹಿತರೆ, ಇತ್ತೀಚೆಗೆ ನಾನು ಒಂದು ಪುಸ್ತಕ ಬರೀತಾ ಇದ್ದೀನಿ. ಅದರ ಹೆಸರು ಕರ್ಮ ಫಿಲಾಸಫಿ ಅಂತ. ಜೀವನವೇ ಒಂದು ತಿರುಗು ಬಾಣ ಅಂತ. ಈಗ ಕೇರಳ ಮತ್ತು ಏನು ಕೊಡಗಿನಲ್ಲಿ ಆಗಿ ನಡೆದ ಒಂದು ಅವಘಡದ ಒಂದು ಹಿನ್ನೆಲೆಯೊಳಗೆ ನನ್ನ ಪುಸ್ತಕ ಒಂದು ಬಹಳ ಪ್ರಸ್ತುತ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಹಿಂಗಾಗುತ್ತೆ? ನಮ್ಮಲ್ಲಿ ಕೆಲವು ಕ್ವಶನ್ಸ್ಗಳು ಬರ್ತದೆ. ಒಳ್ಳೆಯವರಿಗೆ ಯಾಕೆ ಕೆಟ್ಟದ್ದಾಗುತ್ತೆ, ಒಳ್ಳೆಯವರಿಗೆ ಕಾಲ ಇಲ್ಲ, ಈ ಥರದ ಒಂದು ಕ್ವಶನ್ಸ್ಗಳು ಬರುತ್ತೆ. ಯಾವ ಕರ್ಮಗಳಿಗೆ ಏನು, ಇದೆಲ್ಲ ಯಾಕೆ ಆಗುತ್ತೆ? ಬೇರೆ ಯಾರೋ ಮಾಡಿರೋ ಕೆಟ್ಟ ಕೆಲಸಗಳಿಗೆ ಅಥವಾ ಸರ್ಕಾರ ಮಾಡಿರೋ ಕೆಲಸಗಳಿಗೆ ನಾವು ಅನುಭವಿಸ್ಬೇಕಾಗಿದೆಯಲ್ಲ. ಈ ಭೂಕಂಪ, ಅಪಘಾತ, ಅತಿವೃಷ್ಟಿ, ಅನಾವೃಷ್ಟಿ, ಸಾವು ನೋವು ಯಾಕಾಗ್ತದೆ ನೋಡಿ. ಈ ಕೇರಳ ಮತ್ತು ಕೊಡಗಿನಲ್ಲಾದ ಅವಘಡದಲ್ಲಿ ಒಳ್ಳೆಯವರು ಕೆಟ್ಟವರು ಅಂತಿಲ್ಲ, ಎಲ್ಲರನ್ನೂ ಬಲಿ ತಗೊಂಡ್ಬಿಟ್ಟಿದೆ ಇವಾಗ. ಈ ಒಂದು ಉದಾಹರಣೆ ನಾವು ಇಟ್ಕೊಂಡು ನಾವು ನೋಡೋದಾದರೆ, ಎಲ್ಲೋ ಒಂದು ಸಮೂಹದ ಕರ್ಮಗಳು ಒಂದು ನಮ್ಮನ್ನು ವಾಪಸ್ಸು ತಿರುಗುಬಾಣವಾಗಿ ಬರ್ತಾ ಇದೆ. ಇದನ್ನು ನಾವು ಈಗಲೇ ಎಚ್ಚೆತ್ತುಕೊಂಡು ನಮ್ಮನ್ನು ನಾವು ಕರೆಕ್ಟ್ ಮಾಡ್ಕೊಳ್ಳದೆ ಹೋದರೆ ಸ್ನೇಹಿತರೆ, ದೊಡ್ಡ ದುರಂತ ಕಾದಿದೆ ನಮಗೆ. ಯಾಕಂದರೆ ನಾವು ಏನು ಪ್ರಕೃತಿಗೆ ಕೊಡ್ತೀವೋ ಅದೇ ವಾಪಸ್ ನಮಗೆ ಬರೋದು. ದಯವಿಟ್ಟು ಇನ್ನು ಮುಂದಾದರೂ ನಾವು ಈ ಪ್ರಗತಿಯ ಹೆಸರಿನಲ್ಲಿ ಅರಣ್ಯ ನಾಶ, ಆಮೇಲೆ ಈ ರೋಡ್ ಮಾಡೋ ನೆಪದಲ್ಲಿ ಗುಡ್ಡ ಎಲ್ಲನೂ ಕಡೆ ತೆಗಿತಾ ಇದ್ದೀವಿ. ಈ ಕ್ವಾರಿಗಳು ಎಲ್ಲ ಕಡೆಯೂ ನಮ್ಮದು ಒಂಥರ ಪ್ರಕೃತಿಗೆ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅರ್ಥ ಮಾಡ್ಕೊಳ್ಳಿ. ಈಗ ನಾವು ನಮ್ಮ ಈ ಒಂದು ಅವಘಡಕ್ಕೆ ನಾವು ಹೊಣೆ ಹೊರದೆ ಹೋದರೆ ಇದು ಈ ಕರ್ಮ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವಾಪಸ್ ತಿರುಗುಬಾಣವಾಗಿ ಬಂದು ನಮಗೆ ಅಪ್ಪಳಿಸ್ತದೆ ಅಂತ ಹೇಳಲಿಕ್ಕೆ ಇಚ್ಛಪಡ್ತೀನಿ. ದಯವಿಟ್ಟು ಇನ್ನು ಮುಂದಾದರೂ ನಾವು ಪ್ರಕೃತಿ ಜೊತೆಗೆ ಇದ್ದುಕೊಂಡು ಎಲ್ಲ ಏನು ಅರಣ್ಯನ ನಮ್ಮ ತಾಯಿ ಥರ ಕಾಪಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಇನ್ನೂ ಕೆಟ್ಟ ದಿನಗಳು ನೋಡಬೇಕಾಗ್ತದೆ. ಹಾಗಾಗಿ ದಯವಿಟ್ಟು ಅರಣ್ಯ ಉಳಿಸಿ, ಪ್ರಕೃತಿ ಉಳಿಸಿ. ನಮಸ್ಕಾರ.